ಶಿವಮೊಗ್ಗ ಜಿಲ್ಲೆಯಲ್ಲಿ 20ಕ್ಕೂ ಹೆಚ್ಚು ನಕಲಿ ರಸಗೊಬ್ಬರ ಕಂಪನಿಗಳು ಕೆಲಸ ಮಾಡುತ್ತಿವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಯುವಸೇನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿತು. ಐಎಸ್ಐ, ಐಒಎಸ್ ಇತ್ಯಾದಿ ಯಾವುದೇ ಅಧಿಕೃತ ಗುಣಮಟ್ಟ ಇಲ್ಲದ ಸಾವಯವ ಗೊಬ್ಬರಗಳನ್ನು ರೈತರಿಗೆ ನೇರವಾಗಿ ಸಾಲದ ರೂಪದಲ್ಲಿ ಕೊಡಲಾಗುತ್ತಿದೆ. ನಂತರ ಹಣ ವಸೂಲಿಗೆ ಅಕ್ರಮ ಮಾರ್ಗಗಳನ್ನು ಅನುಸರಿಸಿ ರೈತರಿಗೆ ಹಿಂಸೆ ನೀಡಲಾಗುತ್ತಿದೆ ಎಂದು ದೂರಿದರು. ಕೃಷಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಹಾಗೂ ಪೊಲೀಸ್ ಜಂಟಿ ಕಾರ್ಯಾಚರಣೆ ನಡೆಸಿ ಈ ಕಾಳಸಂತೆಕೋರರನ್ನು ಬಂಧಿಸುವಂತೆ ಪ್ರತಿಭಟನಾ ನಿರತರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್, ಪದಾಧಿಕಾರಿಗಳಾದ ಟಿ.ಬಸವರಾಜ್, ಶಶಿಕುಮಾರ್, ಜಯಕೃಷ್ಣ ಮೊದಲಾದವರು ಇದ್ದರು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಏನಕ್ಕೆ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕಾಳಸಂತೆಯಲ್ಲಿ ಗೊಬ್ಬರಗಳನ್ನು ತಯಾರು ಮಾಡಿಬಿಟ್ಟಿದ್ದೇನೆ, ಅದನ್ನು ರೈತರಿಗೆ ಕಡಿಮೆ ವೆಚ್ಚದಲ್ಲಿ ಪೂರೈಸ್ತಕ್ಕಂಥ ಕೆಲಸ ನಡೀತಾ ಇದೆ. ಅದು ಏನಂತ ಹೇಳಿದೆ, ಗಿಬ್ರಿಕ್ ಆಸಿಡ್ ಅಂತ ಹೇಳಿದ್ದೇನೆ, ಒಂದು ಲಿಕ್ವಿಡಿಂದ ಆ ಒಂದು ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ತಯಾರು ಮಾಡ್ತಾ ಇದ್ದಾರೆ. ಆ ಗೊಬ್ಬರದಿಂದ ಅಧಿಕ ಇಳುವರಿ ಬರುತ್ತೆ ಅಂತೇಳಿ ರೈತರಿಗೆ ನಂಬಿಸ್ತಾ ಇದ್ದಾರೆ. ಅಧಿಕ ಇಳುವರಿ ಬರೋದು ಯಾವುದೇ ಥರದ ಚಾನ್ಸ್ ಇರೋದಿಲ್ಲ ಅದರಲ್ಲಿ. ಯಾಕೆ ಅಂತೇಳಿದ್ರೆ ಅದಕ್ಕೆ ಸರ್ಕಾರದಿಂದ ಯಾವುದೇ ರೀತಿ ಅನುಮತಿ ಇರೋದಿಲ್ಲ. ISI, ಆಮೇಲೆ ISO, ಹಾಲ್ಮಾರ್ಕು, ಇದರಲ್ಲಿ ಯಾವುದೇ ಥರದ ಗೊಬ್ಬರದ ಪ್ಯಾಕೆಟ್ ಮೇಲೆ ಯಾವುದೇ ಥರದ ಒಂದು ಸರ್ಕಾರದಿಂದ ಇದು ದೃಢೀಕೃತವಾಗಿದೆ ಅನ್ನೋದಕ್ಕೆ ಮೋರಿರೋದಿಲ್ಲ. ಇದು ಪೂರ್ತಿ ನಕಲಿಯಾಗಿದ್ದು, ಇದನ್ನು ಬಳಸ್ತಕ್ಕಂಥ ರೈತರು ಏನಿದ್ದಾರೆ ಅವರು ಇಳುವರಿ ಪಡೆಯೋಕ್ಕಾಗದೆ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಈ ಕೂಡಲೇ ಶಿವಮೊಗ್ಗ ನಗರದ ಸುತ್ತಮುತ್ತ ಒಂದು 25-30 ಗೋಡನ್ಗಳಿರ್ಬೋದು, ಇವಾಗಲೂ ಅದರಲ್ಲಿ ಕಳಸಂತೆಯಲ್ಲಿ ಸ್ಟಾಕ್ಗಳನ್ನು ಇಟ್ಟಿದ್ದಾರೆ. ಈ ಕೂಡಲೇ ಸರ್ಕಾರ ಹಾಗೂ ಜಿಲ್ಲಾಡಳಿತ ಇದನ್ನು ಸೀಸ್ ಮಾಡಿ ರೈತರಿಗೆ ನ್ಯಾಯಯುತವಾಗಿ ದೊರೆತಕ್ಕಂಥ ಗೊಬ್ಬರನ ತಲುಪಿಸಿ ಅವರು ಮುಖದಲ್ಲಿ ಒಂದು ನಗು ಬರಬೇಕು, ಆಮೇಲೆ ಅವರು ಸಂತೋಷವಾಗಿರಬೇಕು, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತ ಹೇಳಿ ಈ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.